2024 ಲೋಕಸಭಾ ಚುನಾವಣೆಗೆ ಇನ್ನು 2 ತಿಂಗಳು ಮಾತ್ರ ಬಾಕಿ ಇದೆ. ಇಂಥ ರಾಜ್ಯದಲ್ಲಿ ರಾಜಕೀಯ ಪಕ್ಷಗಳು ನಾನಾ ರೀತಿಯ ತಂತ್ರಗಾರಿಕೆಗಳನ್ನು ಅನುಸರಿಸ್ತಾ ಇರುವಂಥದ್ದು. ರಾಜ್ಯ ರಾಜಕೀಯದಲ್ಲಿ ರಾಜಕೀಯ ಚಟುವಟಿಕೆಗಳು ಬರೀಗೆದರಿವೆ. 3 ಪಕ್ಷಗಳು ಸಭೆಯನ್ನು ನಡೆಸ್ತಾ ಇದೆ, ಸಮಾರಂಭಗಳನ್ನು ಕೂಡ ಹಮ್ಮಿಕೊಂಡಿರುವಂಥದ್ದು, ಜೊತೆಗೆ ಅಭ್ಯರ್ಥಿಗಳ ಆಯ್ಕೆಯಲ್ಲೂ ಕೂಡ ಒಂದಿಷ್ಟು ಕಾರ್ಯತಂತ್ರವನ್ನು ಹೆಣಿತಾ ಇದೆ. ದೆಹಲಿಯಲ್ಲಿ ಗದ್ದುಗೆ ಸ್ಥಾಪನೆಗೆ 3 ಪಕ್ಷಗಳು ಕೂಡ ನಾನಾ ರೀತಿಯ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದೆ. ಹಾಗಾದರೆ ಲೋಕಸಭಾ ಚುನಾವಣೆಗೆ ಇನ್ನು 2 ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಈಗ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ನಡೀತಾ ಇದೆ? 3 ಪಕ್ಷಗಳು, ಒಂದು ಕಾಂಗ್ರೆಸ್, ಮತ್ತೆ BJP, JDS. ಈ 3 ಪಕ್ಷಗಳಲ್ಲಿ ಸದ್ಯ ಯಾವೆಲ್ಲ ರಾಜಕೀಯ ಚಟುವಟಿಕೆಗಳು ನಡೀತಾ ಇದೆ? ಎಸ್, ಕಾಂಗ್ರೆಸ್ನ ಹೈಕಮಾಂಡ್ ಟಾಸ್ಕ್ ಗೆಲ್ಲಿಸಲು ಪಣ ತೊಟ್ಟಂತ ಗ್ಯಾರಂಟಿ ಪಾಳಿಯ. ತಡರಾತ್ರಿ ಬೆಂಗಳೂರಿನ ಹೋಟೆಲ್ ಒಂದರಲ್ಲಿ ಬೆಗ್ ಮೀಟಿಂಗ್ ನಡೆದಿದೆ. ಬೆಂಗಳೂರಿನ ಒಂದೇ ಹೋಟೆಲ್ನಲ್ಲಿ ಕಾಂಗ್ರೆಸ್ 2 ಪ್ರತ್ಯೇಕ ಸಭೆಗಳನ್ನು ನಡೆಸಿದೆಯಂತೆ. ಒಂದು ಹಳೆ ಮೈಸೂರು ಭಾಗ, ಮತ್ತೊಂದು ಕಲ್ಯಾಣ ಕರ್ನಾಟಕದ ಮೇಲೆ ಕಾಂಗ್ರೆಸ್ನ ಕಣ್ಣಿರುವಂಥದ್ದು. ಈ ಬಾರಿ ಹಳೆ ಮೈಸೂರು ಭಾಗ ಕಲಬುರಗಿ ಕಾಂಗ್ರೆಸ್ ನಾಯಕರ ಜೊತೆ ಸಭೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ಸಭೆಯನ್ನ ಮಾಡಲಾಗಿದೆ? ಹಳೆ ಮೈಸೂರು ಭಾಗದ ಒಕ್ಕಲಿಗ ನಾಯಕರ ಜೊತೆ ರಣವ್ಯೂಹವನ್ನ ರಚನೆ ಮಾಡಲಾಗಿದೆ. ನಿನ್ನೆ ಬೆಂಗಳೂರಲ್ಲಿ ಒಂದು ಸಭೆ ನಡೆದಿದೆ. ಬೆಂಗಳೂರಿನ ಹೋಟೆಲ್ ಒಂದರಲ್ಲಿ ಕಾಂಗ್ರೆಸ್ ನಾಯಕರ ಸಭೆ ನಡೆದಿರುವಂಥದ್ದು. ಪ್ರಮುಖವಾಗಿ 2 ಪ್ರತ್ಯೇಕ ಸಭೆ ನಡೆದಿರುವಂಥದ್ದು. ಒಂದು ಹಳೆ ಮೈಸೂರು ಭಾಗದ ನಾಯಕರ ಜೊತೆ, ಹಳೆ ಮೈಸೂರು ನಾಯಕರ ಭಾಗದ ಜೊತೆ ಅಂದರೆ ಇಲ್ಲಿ ಒಕ್ಕಲಿಗ ನಾಯಕರು ಬರ್ತಾರೆ, ಕಲ್ಯಾಣ ಕರ್ನಾಟಕ ಇಲ್ಲಿ ಅಹಿಂದ ಮತದಾರರು ಹೆಚ್ಚಿನ ಪ್ರಮಾಣದಲ್ಲಿ ಇರುವ ಕಾರಣಕ್ಕಾಗಿ ಆ ಭಾಗದಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸಿದ್ದಾರೆ. ಪ್ರಮುಖವಾಗಿ ಒಕ್ಕಲಿಗ ನಾಯಕರ ಸಭೆ ಇದೆಯಲ್ವಾ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂಥದ್ದು. ಯಾಕಂದರೆ CM ಸಿದ್ದರಾಮಯ್ಯನವರು ಹಾಗೆ DCM DK ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಯಾವ ಕಾರಣಕ್ಕೆ ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಳೆ ಮೈಸೂರು ಭಾಗಕ್ಕೆ ಬರುವಂಥ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಮಂಡ್ಯ ಈ ಭಾಗದಲ್ಲಿ ಒಕ್ಕಲಿಗ ಸಮುದಾಯ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಹೀಗಾಗಿ ಅತಿ ಹೆಚ್ಚು ಸ್ಥಾನವನ್ನು ಈ ಭಾಗದಲ್ಲಿ ಗೆಲ್ಲಬೇಕು. ಒಂದು ಕಡೆ BJP JDS ಮೈತ್ರಿ ಆಗಿದೆ, ಇದು ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಗೆ ಒಂದಿಷ್ಟು ಟಕ್ಕರನ್ನು ಕೊಡುತ್ತೆ. ಕಾರಣ ಏನಂದರೆ JDSನ ಭದ್ರಕೋಟೆ, JDSನ ವೋಟ್ ಬ್ಯಾಂಕ್ ಅಂದರೆ ಒಕ್ಕಲಿಗ ಸಮುದಾಯ. ಮತ್ತೊಂದು ಕಡೆ BJPಯ ವೋಟ್ ಬ್ಯಾಂಕ್ ಯಾವುದು ಅಂದರೆ ಲಿಂಗಾಯತ ಸಮುದಾಯ. ಹಳೆ ಮೈಸೂರು ಭಾಗದಲ್ಲಿ ಏನಿಲ್ಲ ಅಂದರೂ ಕೂಡ ಒಕ್ಕಲಿಗ ಸಮುದಾಯ ಹಾಗೆ ಲಿಂಗಾಯತ ಸಮುದಾಯ ಒಂದಿಷ್ಟು ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಫಾರ್ ಎಕ್ಸಾಂಪಲ್, ತುಮಕೂರು ಲೋಕಸಭಾ ಕ್ಷೇತ್ರವನ್ನು ತೆಗೆದುಕೊಂಡ್ರೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಫೈಟ್ ಇರುತ್ತೆ ಪ್ರತಿ ಬಾರಿ ಕೂಡ. ಅಲ್ಲಿ ಕಾಂಗ್ರೆಸ್ನಿಂದ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿ ನಿಂತರೆ BJP ಅಥವಾ BJPಯಿಂದ ಲಿಂಗಾಯತ ಸಮುದಾಯದ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತಾರೆ. ಈ ರೀತಿಯಾಗಿ ಫೈಟ್ ಇರುವಂಥದ್ದು. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ BJP JDS ಒಂದಾಗಿರುವ ಕಾರಣಕ್ಕಾಗಿ JDSನ ಒಕ್ಕಲಿಗ ಮತದಾರರು, BJPಯ ಲಿಂಗಾಯತ ಮತದಾರರು ಒಂದಾದರೆ ಕಾಂಗ್ರೆಸ್ಗೆ ಟಕ್ಕರ್ ಅಥವಾ ಕಾಂಗ್ರೆಸ್ನ ಸೋಲು ಕಡಾ ಖಂಡಿತ, ಪಕ್ಕ ಅಂತ ಒಂದು ಲೆಕ್ಕಾಚಾರ ಇರುವಂಥದ್ದು. ಹೀಗಾಗಿ ಲಿಂಗಾಯತ ಸಮುದಾಯವನ್ನು ಸೆಳೆಯುವಂಥ ನಾಯಕರು ಸದ್ಯಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ಇಲ್ಲ. ಆದರೆ ಒಕ್ಕಲಿಗ ಸಮುದಾಯವನ್ನು ಸೆಳೆಯುವಂಥ ಘಟಾನುಘಟಿ ನಾಯಕರು, ಎಮರ್ಜಿಂಗ್ ಲೀಡರ್ ಈಗ ಕಾಂಗ್ರೆಸ್ನಲ್ಲಿರುವಂಥದ್ದು ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತೆ DK ಶಿವಕುಮಾರ್ ಅವರು. ಸದ್ಯ ಹಾಲಿ ಉಪಮುಖ್ಯಮಂತ್ರಿಗಳು, ಜೊತೆಗೆ ಮುಂದೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಈಗಾಗಲೇ ಹೇಳಿಕೊಂಡು ಸಮುದಾಯದ ಬೆಂಬಲವನ್ನು ಕೇಳ್ತಾ ಇರುವಂಥ DCM DK ಶಿವಕುಮಾರ್ ಅವರು ತಮ್ಮದೇ ಆದ ಪಡೆಯನ್ನು ಕಟ್ಕೋತಾ ಇರುವಂಥದ್ದು. ಜೊತೆಗೆ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ
ಹಳೆ ಮೈಸೂರು ಭಾಗಕ್ಕೆ ಬಂದರೆ ತಮ್ಮ ಆಪ್ತರಿಗೆ ಟಿಕೆಟನ್ನು ಕೊಡಿಸಿ ಗೆಲ್ಲಿಸಿಕೊಂಡಂಥ ನಾಯಕ, ಜೊತೆಗೆ ಒಂದಿಷ್ಟು ಸಮುದಾಯದ ಸಭೆಯಲ್ಲೂ ಕೂಡ ಒಂದು ಪ್ಲೇ ಕಾರ್ಡ್ ಮಾಡ್ತಾಯಿದ್ರು. ಜಾತಿ ಪ್ಲೇ ಕಾರ್ಡ್ ಅಂದರೆ ಎಸ್ ಎಂ ಕೃಷ್ಣ ನಂತರ ಒಕ್ಕಲಿಗ ಸಮುದಾಯದ ನಾಯಕನಿಗೆ ಅಥವಾ ವ್ಯಕ್ತಿಗೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗುವ ಅವಕಾಶ ಇದೆ. ಹೀಗಾಗಿ ಸಮುದಾಯ ನನ್ನ ಕೈ ಹಿಡಿಬೇಕು ಅಥವಾ ಕಾಂಗ್ರೆಸ್ನ ಕೈ ಹಿಡಿಬೇಕು ಅಂತ ಹೇಳಿಕೆಗಳನ್ನು ಕೊಡ್ತಾ ಇದ್ರು, ಜೊತೆಗೆ ಮನವಿಯನ್ನು ಕೂಡ ಮಾಡ್ಕೋತಾ ಇದ್ರು. ಯಾಕಂದರೆ ಹಳೆ ಮೈಸೂರು ಭಾಗದಲ್ಲಿ ಎಚ್ ಡಿ ದೇವೇಗೌಡರು ಕುಮಾರಸ್ವಾಮಿಯವರನ್ನು ಬಿಟ್ಟರೆ ಒಕ್ಕಲಿಗ ಸಮುದಾಯದಲ್ಲಿ ಒಂದಿಷ್ಟು ಓಲ್ಡನ್ನು ಇತ್ತೀಚೆಗೆ ಹಿಡಿತವನ್ನು ಸಾಧಿಸ್ತಾ ಇರೋದು ಯಾರು ಅಂದರೆ ಡಿ ಕೆ ಶಿವಕುಮಾರ್ ಅವರು. ಹೀಗಾಗಿ ಆ ಸಮುದಾಯದ ಮತಗಳನ್ನು ಕ್ರೋಢೀಕರಣ ಮಾಡಿದರೆ ಮಾತ್ರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಟಾರ್ಗೆಟ್ ರೀಚ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಪ್ರಶ್ನೆ ಏನಂದರೆ ಈಗ BJP JDS ಒಂದಾಗಿರೋದು ಕಾಂಗ್ರೆಸ್ಗೆ ಒಂದಿಷ್ಟು ಸೆಟ್ ಬ್ಯಾಕ್ ಆಗುತ್ತೆ. ಕಾರಣ ಏನಂದರೆ BJPಯ ಲಿಂಗಾಯತ ಸಮುದಾಯದ ಮತಗಳು, JDSನ ಸಾಂಪ್ರದಾಯಿಕ ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ನಿಂದ ದೂರ ಹೋದರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾವುದು ಅಂದರೆ ಅಹಿಂದ, ಅಲ್ಪಸಂಖ್ಯಾತ, ದಲಿತ, ಹಿಂದುಳಿದ ವರ್ಗ. ಈಗಾಗಲೇ ಅಲ್ಪಸಂಖ್ಯಾತ ಮತದಾರರು ಕಾಂಗ್ರೆಸ್ ಪರವಾಗಿರುವಂಥದ್ದು ಎಲ್ಲ ಕೂಡ ಗೊತ್ತಾಗ್ತಾ ಇದೆ. ಈಗ ಕಾಂಗ್ರೆಸ್ನ ಗುರಿ ಇರುವಂಥದ್ದು ಒಕ್ಕಲಿಗ ಸಮುದಾಯದ ಮತದಾರರು. ಈ ಮತದಾರರನ್ನು ಸೆಳೀಬೇಕು ಅಂದರೆ ಒಂದಿಷ್ಟು ಜಾತಿ ಕಾರ್ಡನ್ನು ಪ್ಲೇ ಮಾಡಬೇಕು. ಹೀಗಾಗಿ ಒಕ್ಕಲಿಗ ಸಮುದಾಯದ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು, ಸಚಿವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದಿಷ್ಟು ಲೋಕಸಭಾ ಚುನಾವಣೆಗೆ ಕಾರ್ಯತಂತ್ರವನ್ನು ಎಣೀಲಿಕ್ಕೆ CM ಸಿದ್ದರಾಮಯ್ಯನವರು, ಹಾಗೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ DCM DK ಶಿವಕುಮಾರ್ ಅವರು ಒಂದಿಷ್ಟು ಕಾರ್ಯತಂತ್ರವನ್ನು ಹೆಣ್ದಿರುವಂಥದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ ನೀವು ಕೂಡ. ಶರತ್ ಬಚ್ಚೇಗೌಡರು ಹಾಗೆ ಒಂದಿಷ್ಟು ನಾಯಕರು ಕೂಡ ಭಾಗಿಯಾಗಿದ್ದರು ನಿನ್ನೆಯ ಸಭೆಯಲ್ಲಿ.